ಗುಡ್ ಮಾರ್ನಿಂಗ್ ವೀಕ್ಷಕರೇ, ನೀವು ನೋಡ್ತಾ ಇದೀರಾ ಜಿ ಕನ್ನಡ ನ್ಯೂಸ್. ನಾನು ಸಂಪತ್ ವಂಡಾರು. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ತಡರಾತ್ರಿ ಕರವೇ ಅಧ್ಯಕ್ಷ ನಾರಾಯಣಗೌಡ ಬಂಧನ. ಮೆಡಿಕಲ್ ಟೆಸ್ಟ್ಗೆ ಕರೆದುಕೊಂಡು ಹೋಗುವ ವೇಳೆ ಹೈಡ್ರಾಮಾ. ಕರವೇ ಕಾರ್ಯಕರ್ತರು ಪೊಲೀಸರ ನಡುವೆ ವಾಗ್ವಾದ. ಬೆಂಗಳೂರಿನಲ್ಲಿ ಇಂಗ್ಲಿಷ್ ನಾಮಫಲಕ ಧ್ವಂಸ ಪ್ರಕರಣ. 15 ಕರ್ವೇ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲು. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಕಾರ್ಯಕರ್ತರು ಅರೆಸ್ಟ್. ಬೆಂಗಳೂರು ಕೋಟೆಗೆ ಒಕ್ಕಲಿಗ ನಾಯಕತ್ವದ ಫೈಟ್. ಆರ್ ಅಶೋಕ್ ಸಿಟಿ ರವಿ ನಡುವೆ ಆಂತರಿಕ ಕಲಹ. ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸದಾನಂದ ಗೌಡರಿಗೆ ಮಣೆ. ವಿಜೇಂದ್ರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಮೀಟಿಂಗ್. ಲೋಕಸಭೆ ಚುನಾವಣೆ ಗೆಲ್ಲುವುದಕ್ಕೆ ಮರಿಹುಲಿ ಟಾಸ್. ಯತ್ನಾಳ್ ಮಾತಿಗೆ ಬ್ರೇಕ್ ಹಾಕುವಂತೆ ಸದಸ್ಯರ ಡಿಮ್ಯಾಂಡ್. ರಾಜಧಾನಿಯಲ್ಲಿ ಮತ್ತೆ ಕೋವಿಡ್ ಕೊಂಚ ಏರಿಕೆ. ಹೊಸದಾಗಿ 103 ಪಾಸಿಟಿವ್ ಕೇಸ್. ಮೈಸೂರಲ್ಲಿ ಒಬ್ಬ ಬಲಿ. 422 ಸೋಂಕಿತರಿಗೆ ಹೋಮ್ ಐಸೋಲೇಷನ್.